ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಿಮ್ಗೆ ಏನು ಬಂಪರ್ ಲಾಟ್ರಿ ತಂದಿದ್ದೀನಿ ಅಂತಂದರೆ ಅದಕ್ಕೆ ಹೇಳೋಕ್ಕಿಂತ ಮುಂಚೆ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಒತ್ತಿ. ಯಾಕೆ ಹೇಳ್ತೀನಿ ಅಂದರೆ ಪ್ರತಿದಿನ ನಾನು ಅಪ್ಲೋಡ್ ಮಾಡುವ ವಿಡಿಯೋನು ನೀವು ನೋಟಿಫಿಕೇಷನಲ್ಲಿ ನೋಡ್ಬೋದು. ನನ್ನ ವಿಡಿಯೋ ಪ್ರತಿ ಅಪ್ಲೋಡ್ ಮಾಡುವ ವಿಡಿಯೋ ನಿಮ್ಗೆ ನೋಟಿಫಿಕೇಷನ್ ಬಂದಿರುತ್ತೆ, ನೀವು ಫಸ್ಟ್ ನೋಡ್ಬೋದು. ಏನು ಇವತ್ತಿನ ಆಫರು ಅಂತ ಅಂದರೆ ಇಷ್ಟು 300 ರುಪೀಸ್ಗೆ ಪರ್ಚೇಸಿಂಗ್ ಮಾಡಿದ್ರೆ ನಿಮಗೆ ನಾನು ಕೊಡ್ತಾ ಇರೋದು ಫ್ರೀಯಾಗಿ ಈ ಒಂದು ಚಿಪ್ಸ್ ಪ್ಯಾಕೆಟ್. ಏನು ಹೇಳಿ, 300 ರುಪೀಸ್ಗೆ ಪರ್ಚೇಸಿಂಗ್ ಮಾಡಿರಿ ಇದು ಚಿಪ್ಸ್ ಪ್ಯಾಕೆಟ್ ಫ್ರೀಯಾಗಿ ಸಿಗುತ್ತೆ ನಿಮಗೆ. ಹಾಗೆ ನನ್ನ ಪ್ರತಿದಿನ ನನ್ನ ಅಂಗಡಿಯಲ್ಲಿ ಪ್ರತಿದಿನ ನಿಮಗೆ ಒಂದು ವೆರೈಟಿಯಾದ ಚಿಪ್ಸ್ ಏನಾದರೂ ಒಂದು ಫ್ರೀಯಾಗಿ ಕೊಡ್ತಾ ಇರ್ತೀನಿ, ಬಂಪರ್ ಆಫರ್ಗಳು ಕೊಡ್ತಾ ಇರ್ತೀನಿ. ಇದು ಸಣ್ಣ ಪುಣ್ಣ ಆಫರ್ ಅಂತ ಅನ್ಕೊಂಡು ನೀವು ಇದಾಗ್ಬೋದು, ಚಿಲ್ ಹಾಕ್ಬೋದು. ಬಟ್ ಇಲ್ಲ, ಇದಕ್ಕಿನ್ನೇನು ಭರ್ಜರಿ ದೊಡ್ಡದಿಂದ ಆಫರ್ ಕೊಡೋಕೆ ನಾನು ಟ್ರೈ ಮಾಡ್ತೀನಿ. ಬಟ್ ನೀವೆಲ್ಲ ಚಾನಲ್ ನೋಡಿ, ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸು ನಿಮ್ಮ ಸ್ನೇಹಿತರಿಗೆಲ್ಲ ಒಂಚೂರು ಶೇರ್ ಮಾಡಿಬಿಡಿ, ಸಪೋರ್ಟ್ ಮಾಡಿ ಚಾನಲ್ನ. ನೀವು ಬೆಳೆಸ್ರೆ ನಾವು ಒಳ್ಳೆ ಬಂಪರ್ ಆಫರ್ ಕೊಡೋಕೆ ನಾವು ಮುಂದೆ ಬರ್ತಾ ಇರ್ತೀರಿ. ದಯವಿಟ್ಟು ಚಾನಲನ್ನು ನೋಡಿ, ಚಾನಲಲ್ಲಿ ಹೋಗ್ಬಿಟ್ಟು ನಿಮ್ಗೆ ಇನ್ನೊಂದು ನ್ಯೂ ಇಯರ್ ಆಫರ್ ಕೊಟ್ಟಿದ್ದೀನಿ, ನೀವು ನೋಡಿಲ್ವಾ? ದಯವಿಟ್ಟು ಹೋಗಿ ಚಾನಲಲ್ಲಿ ನೋಡಿ. ನ್ಯೂ ಇಯರ್ ಆಫರ್ ನೋಡಿದ್ರೆ ಫುಲ್ ಹೋಗ್ಬಿಡ್ತೀರಾ, ಅಷ್ಟು ಭರ್ಜರಿಗೆ ಒಂದು ಬಿಗ್ ಆಫರನ್ನು ಕೊಟ್ಟಿದ್ದೀನಿ. ನೀವು ಹೋಗಬೇಕು, ಚಾನಲನ್ನು ನೋಡಬೇಕು ಗೈಸ್. ಮತ್ತು ಇನ್ನೊಂದು, ಯಾರು ದಯವಿಟ್ಟು ವೀಡಿಯೋನ ಸ್ಕಿಪ್ ಮಾಡಲೇಬೇಡಿ. ಯಾಕೆ ಅಂತಂದರೆ ವೀಡಿಯೋ ಸ್ಕಿಪ್ ಮಾಡೋ ನಾನು ಹೇಳೋ ಒಂದೊಂದು ಮಾತು ನೀವು ಮಿಸ್ ಆಯ್ತು ಅಂತಂದರೆ ನಿಮ್ಗೆ ಆಫರ್ಗಳು ಕಳೆದೋಗ್ಬಿಡುತ್ತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಸ್ಟು. ಈ ಆಫರೆಲ್ಲ ಪ್ರತಿದಿನ ನೀವು ಪಡೀಲೇಬೋದು. ಲೋಕಲಲ್ಲಿದ್ರೆ ಒಂದು ಡೈಲಿ ವಿಸಿಟ್ ಮಾಡಿ, ನೀವು ಡೈಲಿ ಆಫರ್ ಇದ್ದೇ ಇರುತ್ತೆ. ಡೈಲಿ ಆಫರ್ ಕೊಟ್ಟೇ ಕೊಡ್ತೀನಿ ನಾನು. ಇವತ್ತು ಏನು ಆಫರ್ ಕೊಡ್ತೀನೋ ಇದೇ ಆಫರ್ ಇರೋಲ್ಲ, ನಾಳೆ ಬೇರೆ ಇನ್ನೊಂದು ಆಫರ್ ಚೇಂಜ್ ಆಗಿರುತ್ತೆ. ದಯವಿಟ್ಟು ನೀವು ವೀಡಿಯೋನ ಫುಲ್ ವೀಡಿಯೋ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. ನೀವು ಆಲ್ಮೋಸ್ಟ್ ಲೈಕ್ ಮಾಡೇ ಮಾಡ್ತೀರಾ. ಆದಷ್ಟು ನಿಮ್ಮ ಸ್ನೇಹಿತರಿಗೆಲ್ಲ ಒಂಚೂರು ಶೇರ್ ಮಾಡಿಬಿಡಿ. ಎಲ್ಲವರೆಗೂ ಒಂದು ಸ್ವಲ್ಪ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್, ಲೈಕ್, ಶೇರ್, ಸಪೋರ್ಟ್.